ಇಷ್ಟು ದಿನ ನಾನು ಬಿಜೆಪಿ ಪಕ್ಷದಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ದ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ನಾಯಕರ ಜೊತೆಗೆ ಕಾಣಿಸ್ಕೊಳ್ತಾ ಇದ್ರು. ಆದರೆ ಇವತ್ತು ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತದಾನ ಮಾಡೋ ಮುಖೇನವಾಗಿ ಬಹಿರಂಗವಾಗಿ ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ಪ್ರಧಾನಿ ಮೋದಿಯನ್ನ ಹೊಗಳಿದಂತ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಕೂಡ ತಮ್ಮ ಆತ್ಮಸಾಕ್ಷಿಯ ಮತವನ್ನ ಹಾಕಿದ್ದಾಗಿ ತಿಳಿಸಿದ್ದಾರೆ. ಬಿಗ್ ಶಾಕ್ ಬಿಜೆಪಿ ಜೆಡಿಎಸ್ಗೆ ರಾಜ್ಯಸಭೆಯಲ್ಲಿ ಮಹಾಘಾತವಾಗಿದೆ. ಕಮಲ ಮನೆಯಿಂದ ಒಂದು ಕಾಲು ಹೊರಗಿಟ್ಟಿದ್ದ ಎಸ್ ಟಿ ಸೋಮಶೇಖರ್ ಇವತ್ತು ರಾಜ್ಯಸಭೆ ಚುನಾವಣೆಯಲ್ಲಿ ತಮ್ಮ ಮನದಿಂಗಿತ ಬಹಿರಂಗಪಡಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕುವ ಮೂಲಕ ಅಡ್ಡ ಮತದಾನ ಮಾಡಿದ್ದಾರೆ. ಮತ ಹಾಕುವುದಕ್ಕೂ ಮುನ್ನ ಮಾತನಾಡಿದ್ದ ಸೋಮಶೇಖರ್ ಅನುದಾನ ಕೊಟ್ಟವರಿಗೆ ಮೊದಲ ಪ್ರಾಶಸ್ತ್ಯದ ಓಟ್ ಅಂತ ಹಿಂಟ್ ಕೊಟ್ಟಿದ್ರು. ಮತ ಹಾಕಿದ ಬಳಿಕ ಆತ್ಮಸಾಕ್ಷಿಯ ಮತ ಚಲಾವಣೆ ಮಾಡಿದ್ದೇನೆ ಅಂತ ತಿಳಿಸಿದ್ರು. ಅದಕ್ಕೆ ನಾನು ಈ ಸಾರಿ ಯಾರಿಗೂ ಕೂಡ ಓಟ್ ಮಾಡಬಾರ್ದು. ಯಾರು ಆತ್ಮಸಾಕ್ಷಿಯಾಗಿ ನಮ್ಮ ಕ್ಷೇತ್ರಕ್ಕೆ ಸರ್ಕಾರಿ ಶಾಲೆಗೆ ರಿಪೇರಿಗೆ ಇರ್ಬೋದು, ಮತ್ತೊಂದಕ್ಕೆ ಇರ್ಬೋದು, ಅದು ಕೊಟ್ಟರೆ ಅವ್ರಿಗೆ 100% ಮೊದಲನೇ ಪ್ರಾಶಸ್ತ್ಯ ಮತ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ. ಯಾವ ಲೀಡರ್ಗೆ ತೋರಿಸ್ಬೇಕು ಅಂತಕ್ಕಂಥದ್ದಿದೆ ಅವ್ರಿಗೆ ನಾನೇನು ಮತ ಹಾಕಿದ್ದೀನಿ ಅಂತದನ್ನು ಅವ್ರಿಗೆ ತೋರಿಸಿದ್ದೀನಿ. ವೋಟಿಂಗ್ ಮುನ್ನ ವಿಪಕ್ಷ ನಾಯಕ ಅಶೋಕ್ ಕೊಠಡಿಗೆ ಬರುವುದಕ್ಕೆ ಸೂಚನೆ ನೀಡಲಾಗಿತ್ತು. ಆದ್ರೆ ಎಸ್ ಟಿ ಎಸ್ ನೇರವಾಗಿ ಮತದಾನ ಮಾಡಿ ಅಶೋಕ್ ಕೊಠಡಿಗೆ ತೆರಳಿದೆ. ಅಶೋಕ್ ಕೊಠಡಿಗೆ ತೆರಳದೆ ನಿರ್ಗಮಿಸಿದ್ರು. ಮತದಾನಕ್ಕೂ ಮುನ್ನ ಎಸ್ ಟಿ ಎಸ್ ಗೆ ವಿಪ್ ಕೊಡಲು ಸರ್ಕಸ್ ನಡೆಯಿತು. ಬಿಜೆಪಿ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ವಿಪ್ ಕೊಡಲು ಮುಂದಾಗಿದ್ರು. ಈ ವೇಳೆ ಸೋಮಶೇಖರ್ ಬ್ಯಾರಿಕೇಡ್ ದಾಟಿ ಹೋಗಿದ್ರು. ಹೀಗಾಗಿ ವಿಪ್ ನೀಡಲಾಗದೆ ವಾಪಸ್ ಬಂದ ದೊಡ್ಡನಗೌಡ ಪಾಟೀಲ್ ಸೋಮಶೇಖರ್ ತಮ್ಮ ಕಡೆ ಗಮನಿಸದೆ ತೆರಳಿದ ಬಗ್ಗೆ ಅಶೋಕ್ ಗೆ ಮಾಹಿತಿ ನೀಡಿದ್ರು. ನಿನ್ನೆ ರಾತ್ರಿಯೇ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಶಾಸಕರು ಇದ್ದ ಹಿಲ್ಟನ್ ಹೋಟೆಲ್ಗೆ ತೆರಳಿದ್ರು. ಕೈ ಶಾಸಕರು ಡಿಸಿಎಂ ಜೊತೆ ಮಾತುಕತೆ ನಡೆಸಿದ್ರು. ಅಡ್ಡ ಮತದಾನ ಮಾಡಿದ್ದಕ್ಕೆ ಸೋಮಶೇಖರ್ ವಿರುದ್ಧ ಮಾಜಿ ಸಿಎಂ ಕುಮಾರಸ್ವಾಮಿ ಕೆಂಡಾಮಂಡಲರಾದ್ರು. 3 ವರ್ಷ ಮಂತ್ರಿಯಾಗಿ ಅವರ ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ ಅಂತ ಕಿಡಿಕಾರಿದ್ರು. ಈ ವೇಳೆ ಪಕ್ಕದಲ್ಲಿ ಇದ್ದ ಬೊಮ್ಮಾಯಿ ಆರ್ ಅಶೋಕ್ ಸನ್ನೆ ಮಾಡಿ ಸ್ಥಳದಿಂದ ತೆರಳಿದ್ರು. 3 ವರ್ಷ ಮಂತ್ರಿಗಳಾಗಿ ಎಲ್ಲಾ ರೀತಿಯ ಅಭಿವೃದ್ಧಿಯ ಒಂದು ಕಾರ್ಯಕ್ರಮಗಳನ್ನು ಯಡಿಯೂರಪ್ಪನವರು ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಯಥೇಚ್ಛವಾಗಿ ಪಡೆದು ಆಗಿದ್ರೆ ಅವರ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ ಹೊರತು ಆ ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥದ್ದು ಅವ್ರು ಮಾತಿನ ಅರ್ಥ ಅಲ್ವೇ ಅವ್ರು ಹೇಳ್ತಕ್ಕಂಥದ್ದು. ಅದಕ್ಕಿಂತ ಇನ್ನೇನು ಚರ್ಚೆ ಮಾಡ್ಬೇಕು ಬನ್ನಿ ಅದ್ರ ಬಗ್ಗೆ. ಎಸ್ ಟಿ ಎಸ್ ಅಡ್ಡ ಮತದಾನದಿಂದ ದೋಸ್ತಿ ಪಡೆ ಶಾ. ಎಸ್ ಟಿ ಎಸ್ ಅಡ್ಡ ಮತದಾನಕ್ಕೆ ಪ್ರತಿಯಾಗಿ ಮುಂದಿನ ಕ್ರಮದ ಬಗ್ಗೆ ಅಶೋಕ್ ಕೊಠಡಿಯಲ್ಲಿ ಚರ್ಚೆ ನಡೆಯಿತು. ಅಶೋಕ್ ಕುಮಾರಸ್ವಾಮಿ ಸೇರಿ ನಾಯಕರು ಮಾತುಕತೆ ನಡೆಸಿದ್ರು. ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದು ಗೊತ್ತಿದ್ದ ವಿಷಯವೇ ಅಂತ ಅಶೋಕ್ಗೆ ಕುಮಾರಸ್ವಾಮಿ ಸಮಾಧಾನ ಮಾಡಿದ್ರು. ಎಸ್ ಟಿ ಎಸ್ ನಡೆ ಬೆನ್ನಲ್ಲೇ ಶಾಸಕರ ಭವನದಲ್ಲಿರುವಂತಹ ಶಿವರಾಮ್ ಹೆಬ್ಬಾರ್ ಕೊಠಡಿಗೆ ಬಿಜೆಪಿ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ವಿಪ್ ಅಂಟಿಸಿದ್ರು. ವಿಪ್ಗೆ ತಲೆ ಕೆಡಿಸಿಕೊಳ್ಳದ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕುವ ಮೂಲಕ ಎಸ್ ಟಿ ಎಸ್ ಹಾದಿಯನ್ನೇ ಅನುಸರಿಸಿದ್ರು. ಇನ್ನು ಕಾಂಗ್ರೆಸ್ಗೆ ಎಸ್ ಟಿ ಸೋಮಶೇಖರ್ ಮತದಾನ ಮಾಡಿದ್ದಕ್ಕೆ ಸಿಎಂ ಧನ್ಯವಾದ ತಿಳಿಸಿದ್ರು. ಶಾಸಕ ಯತ್ನಾಳ್ ಅಡ್ಡ ಮತದಾನಕ್ಕೆ ತಮ್ಮ ಪಕ್ಷದ ನಾಯಕರ ವಿರುದ್ಧವೇ ಕಿಡಿಕಾರಿದ್ರು. ಹಿಂಗೇರಿ ಏನ್ ಮಾಡೋದು, ದುರಂತ ಅವ್ರು ಹಾಕ್ಬಾರ್ದಾಗಿತ್ತು. ಸೋಮಶೇಖರ್ ಅವರು ಒಬ್ಬರು ಹಿರಿಯರು, ಅವ್ರ ಮನೆ ನನ್ನ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಏನಂದರೆ ಯತ್ನಾಳವರು ಭಾಳಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದಾರತ್ತ. ಯತ್ನಾಳರು ಪಕ್ಷಕ್ಕೆ ಡ್ಯಾಮೇಜ್ ಮಾಡೋಂಥದ್ದು ಏನು ಮಾಡಲಿಲ್ಲ, ಪಕ್ಷವನ್ನು ಸದೃಢ ಮಾಡೋವಂಥದ್ದು ಮಾಡಿದ್ದೀನಿ. ಈ ಇಂಥದ್ದು ಮಾಡೋದ್ರಿಂದ ಡ್ಯಾಮೇಜ್ ಆಗ್ತದೆ. ಇತ್ತ ಶಾಸಕ ಜನಾರ್ದನ್ ರೆಡ್ಡಿ ಕೂಡ ಮತದಾನದ ಬಳಿಕ ಆತ್ಮಸಾಕ್ಷಿಯ ಮತ ಹಾಕಿದ್ದೇನೆ ಅಂತ ಹೇಳಿದರು. ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾನು ಮತ ಚಲಾಯಿಸಿದ್ದೀನಿ ಅಂತ ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಶಾಸಕ ಶರಣಗೌಡ ಕಂದಕೂರ್ ಕೂಡ ಮತ ಯಾರಿಗೆ ಹಾಕಿದ್ದಾರೆ ಅನ್ನೋ ಕುತೂಹಲ ಇತ್ತು. ಆದರೆ ಮತದಾನದ ಬಳಿಕ ಮಾತನಾಡಿದ ಕಂದಕೂರು, ನಾನು ಕುಪೇಂದ್ರ ರೆಡ್ಡಿ ಅವರಿಗೆ ಮತ ಹಾಕಿದ್ದೇನೆ ಅಂತ ತಿಳಿಸಿದ್ರು. ಖಂಡಿತವಾಗಿ ಪಕ್ಷದ ಸೂಚನೆ ಪ್ರಕಾರ ಪಕ್ಷ ಏನ್ಪತ್ತಂದ್ರೆ ವಿಪ್ಪನ್ನ ಜಾರಿ ಮಾಡಿದೆ, ಹಾಗಾಗಿ ಏನ್ಪತ್ತಂದ್ರೆ ನಾವು ಕುಪೇಂದ್ರ ರೆಡ್ಡಿ ಅವರಿಗೆ ಮೊದಲ ಪ್ರಾಶಸ್ತ್ಯ ಮತವನ್ನು. ಲೋಕಸಭೆ ಚುನಾವಣೆ ಮುಂದಿರುವುದರಿಂದ ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ ಮಾಡಿದವರ ಮುಂದಿನ ನಡೆ ಏನು ಅನ್ನೋದು ಕುತೂಹಲ ಮೂಡಿಸಿದೆ. ಬ್ಯೂರೋ ರಿಪೋರ್ಟ್, ಟಿವಿ 9.